ಮತ್ತೆ ರಾಜ್ಯಕ್ಕೆ ನಾವೇ ನಂಬರ್ ಒನ್. ಶ್ರೀ ಗುರುಕುಟ್ಟೂರೇಶ್ವರ ಸ್ವಾಮಿಯ ಕೃಪೆಯಿಂದ ರಾಜ್ಯದ ಶೈಕ್ಷಣಿಕ ಇತಿಹಾಸದಲ್ಲಿ ಸತತ 5ನೇ ಬಾರಿ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್. ಈ ಬಾರಿ 26 ರ್ಯಾಂಕ್ಗಳನ್ನ ಪಡೆದು ರಾಜ್ಯಾದ್ಯಂತ ಕೀರ್ತಿ ಪಡೆದಿರುವ ಏಕೈಕ ಕಾಲೇಜ್ ಹಿಂದೂ ಕಾಲೇಜ್ ಕೊಟ್ಟೂರು ಬಳ್ಳಾರಿ ಜಿಲ್ಲೆ. 2019 ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 954 ವಿದ್ಯಾರ್ಥಿಗಳಲ್ಲಿ 910 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಕಾಲೇಜ್ ಫಲಿತಾಂಶ 96% ಪರ್ಸೆಂಟೇಜ್ ಪಡೆದು ಜಿಲ್ಲೆಯ ಫಲಿತಾಂಶದಲ್ಲಿ ನಂಬರ್ 1 ಕಾಲೇಜ್ ಇದಾಗಿದೆ. ಸೈನ್ಸ್ 93 ಪರ್ಸೆಂಟೇಜ್, ಕಾಮರ್ಸ್ 96 ಪರ್ಸೆಂಟೇಜ್, ಆರ್ಟ್ಸ್ 96 ಪರ್ಸೆಂಟೇಜ್, ವಿಶೇಷವಾಗಿ ನೀಟ್ ಜೆಇ ಕೆಸಿಇಟಿ ಪರೀಕ್ಷೆಗಳಿಗೆ ಅನುಭವವುಳ್ಳ ಉಪನ್ಯಾಸಕರಿಂದ ತರಬೇತಿ ನೀಡಲಾಗುವುದು. ಪಿಯುಸಿ ಸೈನ್ಸ್, ಕಾಮರ್ಸ್, ಆರ್ಟ್ಸ್, ಎಜುಕೇಷನ್, ಡಿಗ್ರಿ, ಬಿಎ ಮತ್ತು ಬಿಕಾಂ ಪ್ರವೇಶಗಳು ಪ್ರಾರಂಭವಾಗಿವೆ. ಇಂದು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಾಗೂ ಇಂದು ಕನ್ನಡ ಮಾಧ್ಯಮ ಪ್ರೌಢಶಾಲೆ ಕೊಟ್ಟೂರು ಎಸ್ಎಸ್ಎಲ್ಸಿ 100% ರಿಸಲ್ಟ್. 1ನೇ ತರಗತಿಯಿಂದ ಡಿಗ್ರಿ ಹಂತದವರೆಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾದ ಸುಸಜ್ಜಿತವಾದ ಹಾಸ್ಟೆಲ್ ವ್ಯವಸ್ಥೆ ಸೌಲಭ್ಯವಿದೆ. ಬರವಣಿಗೆಯ ಜೊತೆ ಬದುಕನ್ನ ಕಲಿಸುವ ಕಾಲೇಜ್ ಹಿಂದೂ ಕಾಲೇಜ್ ಕೊಟ್ಟೂರು ಬಳ್ಳಾರಿ ಜಿಲ್ಲೆ. ಹೈದರಾಬಾದ್ ಕರ್ನಾಟಕದ ಪ್ರತಿಷ್ಠಿತ ಶ್ರೀ ಕೃಷ್ಣ ದೇವರಾಯ ವಿದ್ಯಾಸಂಸ್ಥೆ ಸಿಂಧನೂರು 2019 ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ವಿಜ್ಞಾನ ಮತ್ತು ವಾಣಿಜ್ಯದಲ್ಲಿ 85% ಫಲಿತಾಂಶ ಸಾಧಿಸಿದ್ದಾರೆ. 5 ಜನ ಅತ್ಯುತ್ತಮ ಶ್ರೇಣಿ, 90 ಜನ ಪ್ರಥಮ ದರ್ಜೆ ಪಡೆದಿದ್ದಾರೆ. ಸೈನ್ಸ್ 520, 518, 488, 488, 480, 480 ಹಾಗೂ ಕಾಮರ್ಸ್ನಲ್ಲಿ 538, 505, 502, 497, 490, 487 ಅಂಕಗಳ ಅತ್ಯುತ್ತಮ ಸಾಧನೆ. 2019 ಜೆಇಇ ಮೇನ್ಸ್ನಲ್ಲಿ ಉತ್ತಮ ಅಂಕ ಗಳಿಸಿದ 3 ವಿದ್ಯಾರ್ಥಿಗಳು ಪವನ್, ರಾಶಿ, ಚಿದಾನಂದ ಅಡ್ವಾನ್ಸ್ ಪರೀಕ್ಷೆಗೆ ಕ್ವಾಲಿಫೈ ಆಗಿದ್ದಾರೆ. ಶ್ರೀ ಕೃಷ್ಣದೇವರಾಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಸಿಂಧನೂರು 2019 ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ. ಒಟ್ಟು ವಿದ್ಯಾರ್ಥಿಗಳು 128. 120 ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದು 24 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಮತ್ತು 9 ವಿದ್ಯಾರ್ಥಿಗಳು 90ಕ್ಕಿಂತ ಹೆಚ್ಚು ಅಂಕ ಪಡೆದಿದ್ದಾರೆ. 588, 587, 580, 578, 571, 571, 565, 565, 563 ಅಂಕಗಳನ್ನು ಪಡೆದಿದ್ದಾರೆ. ಹೆಗ್ಗಳಿಕೆ ಎಂದರೆ ಕನ್ನಡದಲ್ಲಿ 7 ಜನ 125ಕ್ಕೆ 125 ಅಂಕ, ಹಿಂದಿಯಲ್ಲಿ 10 ಜನ 100ಕ್ಕೆ 100 ಮತ್ತು ಇಂಗ್ಲಿಷ್ನಲ್ಲಿ 5 ಜನ 100ಕ್ಕೆ 99 ಅಂಕಗಳು ಹಾಗೂ ವಿಜ್ಞಾನದಲ್ಲಿ 3 ಜನ 100ಕ್ಕೆ 97 ಮತ್ತು ಸೋಷಿಯಲ್ನಲ್ಲಿ ಒಬ್ಬರು 100ಕ್ಕೆ 100 ಅಂಕಗಳನ್ನು ಪಡೆದಿರುವರು. ಸಂಪರ್ಕಿಸಿ ಶ್ರೀ ಕೃಷ್ಣದೇವರಾಯ ವಿದ್ಯಾಸಂಸ್ಥೆ, ಹೊಸಳ್ಳಿ ಕ್ಯಾಂಪ್, ಸಿಂಧನೂರು. ನಮಸ್ಕಾರ, ಜೆ ಎನ್ ಎನ್ ನ್ಯೂಸ್ಗೆ ಸ್ವಾಗತ. ಸುದ್ದಿಗಳ ವಿವರ. ಗಡ್ಡಿ ಉಡುಮಕಲ್ ಗ್ರಾಮದ ಶ್ರೀ ಮರಿಬಸವಲಿಂಗ ಶಾಖಾ ಮಠದಲ್ಲಿ 23ನೇ ವರ್ಷದ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಗಂಗಾವತಿ ತಾಲೂಕು ಗಡ್ಡಿ ಉಡುಮಕಲ್ ಗ್ರಾಮದಲ್ಲಿರುವ ಉಟಗನೂರು ಶ್ರೀ ಮರಿಬಸವಲಿಂಗ ಶಾಖಾ ಮಠದ 23ನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಠದಲ್ಲಿ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ನೇಮನಿಷ್ಠೆಯಿಂದ ನಡೆದವು. ಇದರ ಅಂಗವಾಗಿ ಗಂಗಾಸ್ಥಳಕ್ಕೆ ತೆರಳಿ ತದನಂತರ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಪೂರ್ಣಕುಂಭ ಮೆರವಣಿಗೆ ನಡೆಸಲಾಯಿತು. ಶಂಭೋ ಶಿವ ಶಂಭೋ ಶಿವ ಓ ನಟರಾಜ ನಾ ಹೃದಯ ಮೇ ನಟ ವೇದಿಕ ನಟಿಯುಸುಮುರಾ ಶಂಭೋ ಶಿವ ಶಂಭೋ ಶಿವ ಓ ನಟರಾಜ ನಾ ಹೃದಯ ಮೇ ನಟ ವೇದಿಕ ನಟಿಯುಸುಮುರಾ
ಗಿರಿಜಾಯುತ ಅಮರಾವೃತ ವರದ ಶುಭದ ಪರಮೋನ್ನತ ಆನಂದಮೆ ನೀ ನಾಟ್ಯಮುರ ಶಂಭೋ ಶಿವ ಶಂಭೋ ಶಿವ ಓ ನಟರಾಜ ನಾ ಹೃದಯ ಮೇ ನಟ ವೇದಿಕ ನಟಿಯು ಚುಮುರ ವರ ಚಿದಂಬರ ಕನಕ ಸಭಲು ನಟನ ಮಾಡು ಹರ ನಾದುವಿನ ತುಳಿ ಕಾಲಿ ಮೂವಲು ಘಲ್ಲು ಘಲ್ಲೆನರ ಶ್ರುತುಲೆ ರಂಗಮುಗ ನೀವೇ ಪ್ರಣವಮುಗ ಮಂತ್ರಮುಲ ಬಲಮೈ ವೆಲಯು ನಾದಮಯ ಜಗತಿ ಗತಿ ನಿಜ ತುಲ ನಟನಮೆ ತನ್ಮಯ ಮೇಲಯಮೇ ಅಣುವು ನಣುವುನು ನೀದು ನಿಲಯಮೆ ದಿವ್ಯ ನರ್ತನಮೇ ಶಂಭೋ ಶಿವ ಶಂಭೋ ಶಿವ ಓ ನಟರಾಜ ನಾ ಹೃದಯ ಮೇ ನಟ ವೇದಿಕ ನಟಿಯು ಸುಮುರ ಅಕ್ಷರಮುಲೇ ಡಮರು ಕಮುಗ ಜ್ಞಾನ ಮನನಮುಗ ಕರಮುಲಂದುನ ದಾಲ್ಸು ಶಂಕರ ಶರಣ ಮಂಟಿನಿರ ಕನುಬೊಮಲ ಜಾತ್ರೋತ್ಸವದ ಅಂಗವಾಗಿ ಏರ್ಪಡಿಸಿದ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ 21 ಜೋಡಿ ನೂತನ ವಧುವರರು ಸತಿಪತಿಗಳಾಗಿ ನವ ಜೀವನಕ್ಕೆ ಕಾಲಿರಿಸಿದರು. ಕಡಗ ಕಾಲಂಪುರ
ಉಟಗನೂರು ಮಠದ ಶ್ರೀ ಮರಿ ಬಸವರಾಜ ದೇಶಿಕೇಂದ್ರ ಶ್ರೀಗಳು ಜಾತ್ರಾ ಮಹೋತ್ಸವದ ಸಾನ್ನಿಧ್ಯ ವಹಿಸಿ ನವ ವಧುವರರನ್ನು ಆಶೀರ್ವದಿಸಿದರು. ಗಡ್ಡಿ ಉಡುಮಕಲ್ ಮತ್ತು ಸುತ್ತಮುತ್ತಲ ಗ್ರಾಮಗಳಿಂದ ಸದ್ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಜಾತ್ರಾ ಮಹೋತ್ಸವದಲ್ಲಿ ಸಕ್ರಿಯರಾಗಿ ಪಾಲ್ಗೊಂಡಿದ್ದರು. ಕೊಪ್ಪಳ ಜಿಲ್ಲೆ ಚಂಗೋಜಿ ತಾಲೂಕು ಹೋಬಳಿ ಗಡ್ಡಿ ಗ್ರಾಮ ಇವತ್ತು ನಮ್ಮ ಗಡ್ಡಿ ಉಡುಮಕಲ್ ಗ್ರಾಮದಲ್ಲಿ ಗಡ್ಡಿ ಗ್ರಾಮದಲ್ಲಿ ಇವತ್ತು 20 ಮದುವೆ ಸಾಮೂಹಿಕ 23ನೇ ವರ್ಷ ನಮ್ಮ ಜಾತ್ರೆ ಗಡ್ಡಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಜಾತ್ರೆ ಆಗುತ್ತೆ. ಇವತ್ತು ಬಂದಂಥ ಭಕ್ತಾದಿಗಳು ಪ್ರಸಾದ ಇವತ್ತು ಸಂಪೂರ್ಣವಾಗಿ ಇವತ್ತು ಗಡ್ಡಿ ಉಡುಮಕಲ್ನ ಸಹಕಾರದಿಂದ ಇವತ್ತು ನಮ್ಮ ಊರಿನ ಸಾಮೂಹಿಕ ಮದುವೆಗಳನ್ನು ಜರುಗಿತಾವೆ. ಆದ ಕಾರಣದಿಂದ ಬಂದಂಥ ಭಕ್ತಾದಿಗಳು ಕೂಡ ನಮಗೆ ಅವರು ಊಟ ಮಾಡಿಕೊಂಡು ಹೋಗ್ಬೇಕಂದು ಇದರಲ್ಲಿ ನೆನೆಸ್ಕೊಳ್ತೀವಿ. 3ನೇ ವರ್ಷದ ಗರಿಬಸವಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಸ್ಥಾಪಿಸಿದ ಶಾಖಾ ಮಠದ ಈ ಒಂದು ಉಟಗನೂರು ಗರಿಬಸವಲಿಂಗ ಜಾತ್ರಾದ ಜಾತ್ರಾ ಕಾರ್ಯಕ್ರಮದ 23ನೇ ವರ್ಷದ ಅಂಗವಾಗಿ ಸುಮಾರು 20 ಸಾಮೂಹಿಕ ಮದುವೆಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಯುವಕರು ಮತ್ತು ಉಡುಮಕಲ್ ಗಡ್ಡಿ ಗ್ರಾಮದ ಸಕಲ ಸದ್ಭಕ್ತರ ಸಹಯೋಗದೊಂದಿಗೆ ಈ ಗಡ್ಡಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಈ ಸಾಮೂಹಿಕ ಮದುವೆಯನ್ನು ವರ್ಷಕ್ಕಿಂತ ವರ್ಷ ಈ ವರ್ಷ ಒಂದು ಕಡಿಮೆ ಅಂದರೆ ಮುಂದಿನ ವರ್ಷ ಇನ್ನೂ ಒಂದು 4 ಹೆಚ್ಚಾಗಿರ್ತವೆ. ಹಂಗಾಗಿ ಈ ಒಂದು ಗಡ್ಡಿ ಗ್ರಾಮದಲ್ಲಿ ನಡೀತಕ್ಕಂಥ ಜಾತ್ರೆ ಒಂದು ನೂತನ ದಂಪತಿಗಳಿಗೆ ಆದರ್ಶಮಯವಾದಂಥ ಜೀವನವನ್ನು ನೀಡಲಿಕ್ಕೆ ಶ್ರೀ ಮುದುಗನೂರು ಮರಿಬಸವಲಿಂಗ ತಾತನವರು ಆಶೀರ್ವದಿಸಲಿ. ಮತ್ತು ಈ ಒಂದು ಸುಮಾರು ಪುರಾಣ ಪ್ರವಚನಕಾರರಾಗಿ ಆಗಮಿಸಿದಂಥ ಪರಮ ಪೂಜ್ಯ ನಮ್ಮ ವೀರಬಸವ ಶಾಸ್ತ್ರಿಗಳವರ ಒಂದು ಕೃಪಾಶೀರ್ವಾದದಿಂದ ಮತ್ತು ಅವರ ಪ್ರವಚನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀವಿ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಈ ಗ್ರಾಮದ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಒಂದು ಮುಂದಿನ ದಿನಮಾನಗಳಲ್ಲಿ ಯುವಕರು ಹಿರಿಯರು ಹೆಚ್ಚೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಜೊತೆಗೆ ಹಲವಾರು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸುವುದರ ಜೊತೆಗೆ ಹೆಚ್ಚೆಚ್ಚಾಗಿ ಆಚರಣೆ ಮಾಡಲಿ ಅಂತೇಳಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಪೂಜ್ಯ ಶ್ರೀ ಮರಿಬಸವಲಿಂಗೇಶ್ವರ ದೇಶಿಕೇಂದ್ರ ಮಹಾಸ್ವಾಮಿಗಳು ಇವರ ಶಾಖಾ ಮಠದ ಗಡ್ಡಿ ಗುಂಪಲ್ ಗ್ರಾಮದಲ್ಲಿ 23ನೇ ವರ್ಷದ ಜಾತ್ರಾ ಮಹೋತ್ಸವವಾಗಿ ನಮ್ಮ ಗಡ್ಡಿ ಗುಂಪಲ್ ಗ್ರಾಮದಲ್ಲಿ 20 ಜೋಡಿಗಳ ವಧುವರರ ಸಾಮೂಹಿಕ ಕಾರ್ಯಕ್ರಮ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡಿತು. ಆ ವಿವಾಹ ಸಾಮೂಹಿಕ ವಿವಾಹಕ್ಕೆ ನವ ದಂಪತಿಗಳನ್ನು 20 ಜೋಡಿಗಳು ಕಾಲಿಟ್ಟಿದ್ದಾರೆ. ಅವರಿಗೆ ಶ್ರೀ ಗರಿಬಸವಲಿಂಗೇಶ್ವರ ಸ್ವಾಮಿ ಕೃಪಾ ಕಟಾಕ್ಷ ಜರುಗಲಿ. ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮದ ಬಂದಂಥ ಭಕ್ತಾದಿಗಳು ಎಲ್ಲ ನಮ್ಮ ಶ್ರೀ ಉಟಗನೂರು ಮರಿಬಸವಲಿಂಗೇಶ್ವರನ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರ ಈ ದಯಪಾಲಿಸಿ ಎಂದು ಈ ಮುಖ್ಯ ನಮ್ಮ ತಾತನವರ ಒಂದು ಆಶೀರ್ವಾದದಿಂದ ಇವತ್ತು ಗಡ್ಡಿ ಗ್ರಾಮದಲ್ಲಿ ಇವತ್ತು 20 ಗಡ್ಡಿ ಒಂದು ಸುಕ್ಷೇತ್ರವಾಗಿರುವುದರಿಂದ ಎಲ್ಲರಿಗೂ ಒಂದು ಒಳ್ಳೆಯ ಒಂದು ದೇವರು ಸಿರಿ ಸಂಪತ್ತು ಕೊಡಲಿ ಅಂತೇಳಿ ಆ ದೇವರಲ್ಲಿ ಸದಾ ಬೇಡಿಕೊಳ್ಳಿ. ಗಂಗಾವತಿಯ ತಾಲೂಕಿನೊಳಗೆ ಚಿಕ್ಕದಾದರೂ ಕೂಡ ಚೊಕ್ಕವಾಗಿರುವಂತಹ ಪುಣ್ಯದ ಗ್ರಾಮ ಗಡ್ಡಿಯ ಗ್ರಾಮ ಗಡ್ಡಿ ಉಡುಮಕಲ ಗ್ರಾಮ ಅಂತಹ ಮಹಾ ದಾಸೋಹ ಮೂರ್ತಿ ಬಂದ ಭಕ್ತರಿಗೆ ಬೇಡಿ ಇಷ್ಟಾರ್ಥವನ್ನು ಕೊಡುವಂತಹ ಕಾಮಧೇನು ಕಲ್ಪವೃಕ್ಷವಾಗಿರುವ ಶ್ರೀ ಉಟಗನೂರು ಮರಿಬಸವಲಿಂಗೇಶ್ವರರ 23ನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹ ಇಲ್ಲಿ ನಿರ್ವಹಿಸಲಾಗಿದೆ. ಸಮಸ್ತ ಸದ್ಭಕ್ತರು ಊರಿನ ಗುಡಿಯರು ಆದಷ್ಟು ಒಂದು ಶರಣರ ಒಂದು ದಾಸೋಹದೊಳಗೆ ಎಲ್ಲರೂ ಭಾಗಿಗಳಾಗ್ಯಾರ. ಅಷ್ಟೇ ಅಲ್ಲ, 21 ಸಾಮೂಹಿಕ ವಿವಾಹಗಳನ್ನು ದಾನಿಗಳು ಕೊಟ್ಟಿರುವಂಥ ದಾನಿಗಳು ಹಲವಾರು ದಾನಿಗಳು ದಾನದಲ್ಲಿರುವ ರೂಪವಾಗಿ ಕೊಟ್ಟಿರ್ತಾರೆ. ಆ ದಾನಗಳನ್ನು ಕೊಟ್ಟಿರುವಂಥ ಸದ್ಭಕ್ತರಿಗೂ ಕೂಡ ಉಟಗನೂರು ಮರಿಬಸವಲಿಂಗೇಶ್ವರ ಕೃಪಾಶೀರ್ವಾದ ಸದಾ ಅವರಿಗಿರಲಿ ಅನ್ನಂತ ಆ ಭಗವಂತನ ಪ್ರಾರ್ಥಿಸಿಕೊಳ್ತಾ ಇದ್ದೀನಿ. ಸಿಬಿಎಸ್ಇ ಆಧಾರಿತ SSLC ಪರೀಕ್ಷೆಯಲ್ಲಿ 8ನೇ ರ್ಯಾಂಕ್ ಗಳಿಸಿರುವ ವಿದ್ಯಾರ್ಥಿ ಸಮರ್ಥ ಅವರನ್ನು ವಿದ್ಯಾನಿಕೇತನ ವಿದ್ಯಾಸಂಸ್ಥೆಯಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸೆಂಟ್ರಲ್ ಬೋರ್ಡ್ ಆಫ್ ಸೆಕೆಂಡರಿ ಎಜುಕೇಷನ್ ನಡೆಸಿದ SSLC ಪರೀಕ್ಷೆಯಲ್ಲಿ ಗಂಗಾವತಿಯ ವಿದ್ಯಾನಿಕೇತನ ವಿದ್ಯಾಸಂಸ್ಥೆಯ ಸಮರ್ಥ್ ಆರ್ ಉಪ್ಪಳ ರಾಷ್ಟ್ರಮಟ್ಟದಲ್ಲಿ 8ನೇ ರ್ಯಾಂಕ್ ಗಳಿಸಿದ್ದು ಈ ವಿದ್ಯಾರ್ಥಿಯನ್ನು ಸಂಸ್ಥೆಯಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಸಮರ್ಥ ಅವರು ಮಾತನಾಡಿ, ಶಿಕ್ಷಕರ ಮಾರ್ಗದರ್ಶನ ಹಾಗೂ ಪೋಷಕರ ಪ್ರೋತ್ಸಾಹದಿಂದಾಗಿ ಈ ಸಾಧನೆ ಮೆರೆಯಲು ಸಾಧ್ಯವಾಯಿತು ಎಂದರು. ಭಾಳ ಖುಷಿಯಾಗ್ತಿದೆ. ಟಾಪ್ ಇಂಡಿಯಾದಲ್ಲಿ 8th ಬಂದಿರೋದ್ರಿಂದ ನನ್ನ ಸ್ಕೂಲ್ ಎಲ್ಲ ಟೀಚರ್ಸ್ಗೆ ನಾನ್ ಟೀಚಿಂಗ್ ಸ್ಟಾಫ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಗೆ ಧನ್ಯವಾದ ಹೇಳೋಕ್ಕೆ ಇಚ್ಛಿಸ್ತೀನಿ. ಎಲ್ಲರಿಗೂ ಧನ್ಯವಾದ. ಸಕ್ಸಸ್ ಏನು ಕಾರಣ ಅಂತ? ಏನಿಲ್ಲ, ಅವ್ರು ಟೀಚರ್ಸ್ ಹೇಳೋದನ್ನು ಮರ್ಯಾದೆ ಮಾಡ ಕೇಳಬೇಕು ಮತ್ತು ಬುಕ್ಸ್ನ ಮೊದಲು ನಾವು
ಎನ್ ಸಿ ಆರ್ ಟಿನ ಮೊದಲು ಓದ್ಬೇಕು, ಆಮೇಲೆ ಗೈಡಿಗೆ ಹೋಗ್ಬೇಕು. ಇಲ್ಲಿ ಎಷ್ಟೊಕ್ಕೊಂದು ಹುಡುಗರು ಹಂಗಲ್ಲ, ಗೈಡ್ ಹೋಗಿ ಆಮೇಲೆ ಎನ್ ಸಿ ಆರ್ ಟಿ ಓದ್ತಾರೆ. ಅದು ತಪ್ಪಾಗುತ್ತೆ, ಎಲ್ಲ ಏನು ಕೇಳಿದ್ರು ಅವರೆಲ್ಲ ಹೇಳ್ಕೊಡ್ತಾರೆ, ಏನು ಸಂಕೋಚ ಇಲ್ಲದೆ ಕೇಳ್ಬೋದು. ಅದೇ ನಮಗೆ ನಾನು ಇಷ್ಟು ಈ ಪೊಸಿಷನ್ ಇಂದ್ರಕ್ಕೆ ಅದೇ ಕಾರಣ. ನೆಕ್ಸ್ಟ್ ಟೆಂತ್ ಬರೋ ಸ್ಟೂಡೆಂಟ್ಸ್ ಏನು ಹೇಳ್ತೀರಾ? ಎಲ್ಲರೂ ಟೆಂತ್ ಏನು ಟಫ್ ಇರಲ್ಲ, ಈಸಿ ಇರುತ್ತೆ. ನೀವು ದಿನ ಓದಿದಂಗೆ, ದಿನ ಪಾಠ ಕೇಳಿದ್ದಿನ ಅವತ್ತೇ ಓದಿ, ಮತ್ತು ಮ್ಯಾಥ್ಸ್ ತುಂಬ ಪ್ರಾಕ್ಟೀಸ್ ಮಾಡಿ, ಫಿಸಿಕ್ಸ್ ಅವೆಲ್ಲ ಸ್ವಲ್ಪ ಫಾರ್ಮುಲಾ ಅವೆಲ್ಲ ಡೆರಿವೇಷನ್ ಎಲ್ಲ ನೋಡ್ಕೊಂಡಿರಿ ಅಷ್ಟೇ. ಸೋಷಲ್ ನೀವು ಲೈನ್ ಟು ಲೈನ್ ಓದಬೇಕಾಗತ್ತೆ. ಸೈನ್ಸ್ನಲ್ಲಿ ಡಯಾಗ್ರಾಮ್ಸ್ ಒಂದು ಮುಖ್ಯ, ಡಯಾಗ್ರಾಮ್ಸ್ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಏನಾಗಬೇಕು? ನಾನು ಐ ಎ ಎಸ್ ಆಗಬೇಕಂತೀನಿ. ಸಮರ್ಥನ ಪೋಷಕರುಗಳು ಮಾತನಾಡಿ ತಮ್ಮ ಪುತ್ರನ ಸಾಧನೆಗೆ ಸಂತಸ ವ್ಯಕ್ತಪಡಿಸಿದರು. ಒಂದು ವಾರ ಯಾಕಂದರೆ ಅವರು ಇರ್ತಕ್ಕಂಥ ಒಂದು ಗುರುಗಳು ಎಲ್ಲ ಒಂದು ಸಂಸ್ಥೆಯ ಒಂದು ಶಿಕ್ಷಕರಿಂದ ಇವರೇ ಕಾರಣ ಅಂತ ಹೇಳಿ ನಾನು ಇಷ್ಟ ಖುಷಿ ಆಗ್ತದೆ ಭಾಳ ತುಂಬ ಖುಷಿ ಆಗ್ತದೆ. ನನ್ನ ಮಗ ಮೊದಲನೇ ಕ್ಲಾಸಿಂದನೂ ಹತ್ತನೇ ಕ್ಲಾಸ್ವರೆಗೂ ಇದೇ ಸ್ಕೂಲ್ನಲ್ಲೇ ಓದಿದ್ದಾನೆ. ಆ್ಯಕ್ಚುಲಿ ನಾನು ಈ ಸ್ಕೂಲಿಗೆ ಇವನನ್ನು ತೊಗೊಂಡು ಬಂದು ಬಿಟ್ಟಾಗ ಬರೀ 4 ರೂಮ್ ಇತ್ತಿಲ್ಲಿ, ಬೇರೆ ಏನಿರಲಿಲ್ಲ. ಇವತ್ತು ಇಷ್ಟು ಬೃಹದಾಕಾರವಾಗಿ ಈ ಹೈದರಾಬಾದ್ ಕರ್ನಾಟಕದಾಗ ಬೆಳೆದು ನಿಂತೈತಿ. ಅದು ನನ್ನ ಪಕ್ಕದ ಊರಿನಾಗೆ ಇರೋ ಊರು ಅಂತ, ಇಂಥ ಊರಿನಲ್ಲಿ ನನ್ನ ಮಗ ಒಂದು ಘನ ಸಹಾಯ ಸಾಧನೆಯನ್ನು ಮಾಡಿದ್ದಾನೆ. ಅದಕ್ಕೆಲ್ಲದಕ್ಕೂ ಕಾರಣ ಅವನ ಪರಿಶ್ರಮ. ಆ ಪರಿಶ್ರಮ ಅವನದಷ್ಟೇ ಅಲ್ಲ, ಆ ಸ್ಕೂಲ್ನಲ್ಲಿರುವಂಥ ಆಡಳಿತ ಮಂಡಳಿ, ಆ ಪ್ರಾಚಾರ್ಯರು, ಬೋಧಕ ಮತ್ತು ಬೋಧಕೇತರ ಶಿಕ್ಷಕರಂದದವರು, ಆಮೇಲೆ ಪ್ರತಿಯೊಬ್ಬ ಟೀಚರ್ನೂ ಇಲ್ಲಿ ಒಂದೊಂದು ಮಗು ಬಗ್ಗೆನೂ ಪರ್ಸ್ನಲ್ ಕೇರ್ ತೊಗೋತಿದ್ದಾರೆ. ಅದನ್ನು ನಾನು 10 ವರ್ಷದಿಂದ ನೋಡ್ತಾ ಇದ್ದೀನಿ. ಒಂದೇ ಒಂದು ಪಾಲಕರಿಗೆಲ್ಲ ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀನಿ. ಅಲ್ಲಿ ಇಲ್ಲಿ ಎಲ್ಲೋ ದೂರದಲ್ಲಿ ನಮ್ಮ ಮಕ್ಕಳನ್ನ ತೊಗೊಂಡೋಗಿ ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ಆಗ್ತೀನಿ ಅನ್ನೋದಕ್ಕಿಂತ ನಮ್ಮ ಹತ್ರನೇ ಇರೋಂಥ ಪಕ್ಕದಲ್ಲೇ ಇರೋ ಊರಿನಲ್ಲಿ ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆನೇ ಚೆನ್ನಾಗಿದ್ದು ಇನ್ನೂ ಇದಕ್ಕಿಂತ ಹೆಚ್ಚಿನ ಸಾಧನೆಯನ್ನು ಮಾಡೋಕ್ಕೆ ಪ್ರೇರೇಪಿಸಬೇಕು, ಮತ್ತು ಇಲ್ಲೇ ಹೆಚ್ಚಿನ ಎಜುಕೇಷನ್ ಕೊಡಿಸ್ಬೇಕು. ನಾವೆಲ್ಲ ಹೈದರಾಬಾದ್ ಕರ್ನಾಟಕದವರು, ಹಿಂದುಳಿದವರು ಅನ್ನೋ ಮಾತು ಅಣೆಪಟ್ಟಿ ನಮಗಿದೆ. ಇನ್ಫ್ಯಾಕ್ಟ್ ಇಲ್ಲಿ ಯಾವ ಪ್ರತಿಭೆಗಳಿಗೂ ಕೊರತೆ ಇಲ್ಲ, ಅದಕ್ಕಿಂತ ಚೆನ್ನಾಗಿರೋ ಪ್ರತಿಭೆಗಳು ಇಲ್ಲಿದ್ದಾವೆ. ಅದು ಏನಪ್ಪ ಅಂದರೆ ಪ್ರತಿಭೆ ಐತಿ, ಅದನ್ನು ಗುರುತಿಸಿ ಅದನ್ನು ಬಳಕೆ ಹೊಡೆಯೋಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತ ಹೇಳಿ. ಆದರೆ ನನ್ನ ಮಗ ಈ ಸ್ಥಾನ ತಗೊಂಡಿದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಅದಕ್ಕೆ ಈ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು, ಶಿಕ್ಷಕೇತರ ವರ್ಗದವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದೇ ವೇಳೆ ವಿದ್ಯಾನಿಕೇತನ ವಿದ್ಯಾಸಂಸ್ಥೆ ಅಧ್ಯಕ್ಷ ನೆಕ್ಕಂಟಿ ಸೂರಿಬಾಬು ಅವರು ಮಾತನಾಡಿ, ಸಿಬಿಎಸ್ಇ ಪರೀಕ್ಷೆಯಲ್ಲಿ ತಮ್ಮ ಶಾಲೆಗೆ 100% ಫಲಿತಾಂಶ ದೊರಕಿದೆ. ಶಾಲೆಯ ಸಮರ್ಥ್ ರಾಷ್ಟ್ರ ಮಟ್ಟದಲ್ಲಿ 8ನೇ ರ್ಯಾಂಕ್ ಗಳಿಸಿದ್ದು ಹರ್ಷದಾಯಕ ಸಂಗತಿಯಾಗಿದೆ ಎಂದರು. 2018-19 ಸಾಲಿನ ಸಿಬಿಎಸ್ಇ 10ನೇ ತರಗತಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ನಮ್ಮ ವಿದ್ಯಾನಿಕೇತನ್ ಪಬ್ಲಿಕ್ ಶಾಲೆಯ ಒಟ್ಟು 204 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿ 100% ಫಲಿತಾಂಶ ಸಾಧನೆ ಮಾಡಿದ್ದಾರೆ. ಸಮರ್ಥ್ ಆರ್ ಉಪ್ಪಲ್ ಅನ್ನುವ ವಿದ್ಯಾರ್ಥಿ 500 ಅಂಕಗಳಿಗೆ 492 ಅಂಕಗಳನ್ನು ಪಡೆಯುವ ಮುಖಾಂತರ ಅಖಿಲ ಭಾರತ ಮಟ್ಟದಲ್ಲಿ 8ನೇ ರ್ಯಾಂಕ್ ಪಡೆದು ಈ ಒಂದು ಹೈದರಾಬಾದ್ ಕರ್ನಾಟಕಕ್ಕೆ ನಮ್ಮ ಒಂದು ವಿದ್ಯಾನಿಕೇತನ್ ಪಬ್ಲಿಕ್ ಶಾಲೆಗೆ ಅವರ ತಂದೆ ತಾಯಿಗಳಿಗೆ ಎಲ್ಲ ಶಿಕ್ಷಕ ವೃಂದಕ್ಕೆ ಕೂಡ ಒಂದು ಉತ್ತಮವಾದಂಥ ಉನ್ನತವಾದಂಥ ಕೀರ್ತಿ ತಂದಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಅದ್ಭುತವಾದಂಥ ಸಾಧನೆ ಮಾಡಿದಂಥ ಸಮರ್ಥನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಜಿ ಗಾಯತ್ರಿ ಅನ್ನೋ ವಿದ್ಯಾರ್ಥಿನಿ 500 ಅಂಕಗಳಿಗೆ 485 ಅಂಕಗಳು ಪಡೆಯುವ ಮುಖಾಂತರ ಶಾಲೆಯಲ್ಲಿ 2ನೇ ಸ್ಥಾನ ಪಡೆದಿದ್ದಾಳೆ. ನಿಸರ್ಗ ಜಿ ಉಮಚಗಿ ಅನ್ನೋ ವಿದ್ಯಾರ್ಥಿನಿ 484 ಅಂಕಗಳನ್ನು ಪಡೆಯುವ ಮುಖಾಂತರ ಶಾಲೆಗೆ 3ನೇ ಸ್ಥಾನ ಪಡೆದು ಒಂದು ಉತ್ತಮವಾದಂಥ ಫಲಿತಾಂಶವನ್ನು ತಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗಾಯತ್ರಿ ಮತ್ತು ನಿಸರ್ಗ ಇಬ್ಬರು ವಿದ್ಯಾರ್ಥಿನಿಯರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ 204 ವಿದ್ಯಾರ್ಥಿಗಳಲ್ಲಿ 90ಕ್ಕೂ ಹೆಚ್ಚು ಅಂಕಗಳನ್ನು 30 ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಇದೊಂದು ಅದ್ಭುತವಾದ ಸಾಧನೆ. 80ಕ್ಕೂ ಹೆಚ್ಚು 80ರಿಂದ 90 ಅಂಕಗಳನ್ನು ಪಡೆದವರು 40 ವಿದ್ಯಾರ್ಥಿಗಳು.
70 ಹೆಚ್ಚು ವಿದ್ಯಾರ್ಥಿಗಳು, 70 ಹೆಚ್ಚು ಅಂಕಗಳನ್ನು ಪಡೆದವರು 69 ವಿದ್ಯಾರ್ಥಿಗಳು. ಡಿಸ್ಟಿಂಕ್ಷನ್ನೇ 149 ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾರೆ. ಇದೊಂದು ಅದ್ಭುತವಾದಂಥ ಶಿಕ್ಷಕರ ಒಂದು ಪರಿಶ್ರಮ ಏನಿದೆ ಅಂತಂದರೆ, ಪ್ರತಿಯೊಂದು ಮಗುವಿನ ಇಂಡಿವಿಜುವಲ್ ಅಬ್ಸರ್ವೇಷನ್ ಏನಂತಾರೆ, ಇಂಡಿವಿಜುವಲ್ ಕೇರ್, ಆ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರಾಂಶುಪಾಲರ ಆದಂಥ ಮುರಳೀಕೃಷ್ಣ ಸರ್ ಅವರನ್ನು, ಉಪ ಪ್ರಾಂಶುಪಾಲರಾದಂಥ ಕೃಷ್ಣವೇಣಿ ಅವರನ್ನು, ಈ 10th ಇನ್ಚಾರ್ಜ್ ಆದಂಥ ಲಿಂಗಪ್ಪ, ಕನ್ನಡ ಶಿಕ್ಷಕರಾದಂಥ ಲಿಂಗಪ್ಪ ಅವ್ರನ್ನ, ನಮಗೆ ಒಂದು ಶ್ರೇಷ್ಠ ಮಾರ್ಗದರ್ಶನೆಯನ್ನು ಮಾಡ್ತಿದ್ದಂಥ ಹಿರಿಯ ನಿರ್ದೇಶಕರಾದಂಥ ಎಚ್ ಕೆ ಚಂದ್ರಮೋಹನ್ ಸರ್ ಅವ್ರನ್ನ ಕೂಡ ನಾನು ಹೃತ್ಪೂರ್ವಕವಾಗಿ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಗಂಗಾವತಿಯ ಸಾಹಿತ್ಯ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ 105ನೇ ಸಂಸ್ಥಾಪನಾ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂಬಂಧ ಆಯೋಜಿತವಾಗಿದ್ದ ವೇದಿಕೆ ಕಾರ್ಯಕ್ರಮವನ್ನು ಡಿವೈಎಸ್ಪಿ ಬಿಪಿ ಚಂದ್ರಶೇಖರ್ ಅವರು ಉಪಸ್ಥಿತರಿದ್ದ ಅತಿಥಿ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಾತೃಭಾಷೆಯಲ್ಲಿ ವ್ಯಾಸಂಗ ಮಾಡಿದವರು ಉನ್ನತ ಪದವಿ ಪಡೆದ ನಿದರ್ಶನಗಳಿದ್ದರೂ ಯುವಜನತೆ ವಿಮುಖರಾಗುತ್ತಿದ್ದು ಸಾಹಿತ್ಯ ಚಟುವಟಿಕೆಗಳಿಂದ ದೂರ ಉಳಿಯುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಭಾಷಾ ಕೀಳಿರಿಮೆ ಬಿಟ್ಟು ಭಾಷಾಭಿಮಾನ ಹೊಂದಬೇಕು ಎಂದರು. ನಿಜವಾಗ್ಲೂ ಎಲ್ಲೋ ಒಂದು ಸರಿ ನಮ್ಗೆ ಒಂದು ಸ್ವಲ್ಪ ಮುಜುಗರ ಅಂತ ಒಂಥರ ವ್ಯಂಗ್ಯ ಏನೋ ಅನಿಸ್ತದೆ, ಮುಜುಗರ ಏನೋ ಅನಿಸ್ತದೆ. ಆದರೆ ಅದು ಮುಜುಗರ ಪಡ್ಕೋಬೇಕಾದಂಥ ಅವಶ್ಯಕತೆ ಇಲ್ಲ. ಪ್ರಪಂಚದಲ್ಲಿ ಅತ್ಯಂತ ಪ್ರಾಚೀನ ಮತ್ತು ಅತ್ಯಂತ ಶ್ರೀಮಂತ ಭಾಷೆಗಳಲ್ಲಿ ಕನ್ನಡ ಪ್ರಾಚೀನ ಮತ್ತು ಶ್ರೀಮಂತ ಭಾಷೆಗಳೊಂದು 3 ಭಾಷೆಗಳಿವೆ. ಆ ಭಾಷೆಗಳಲ್ಲಿ ಕನ್ನಡವೂ ಸಹಿತ ಒಂದು ಅತ್ಯಂತ ಪ್ರಾಚೀನವಾದಂಥ ಲಿಪಿಯುಳ್ಳ ಭಾಷೆ. ನಾವೆಲ್ಲ ಕನ್ನಡಕ್ಕಾಗಿ ಹುಟ್ಟಿದ್ದೀವಿ, ಕನ್ನಡಕ್ಕಾಗಿ ಬೆಳೆದಿದ್ದೀವಿ. ಕನ್ನಡ ಭಾಷೆಯಲ್ಲಿ ನಿರರ್ಗಳವಾಗಿ, ಅಸ್ಖಲಿತವಾಗಿ, ಸುಲಲಿತವಾಗಿ ಮಾತಾಡ್ತಾ ಇದ್ದೀವಿ ಅಂತಂದರೆ ಅದು ನಮ್ಮ ಮಾತೃಭಾಷೆ ಆಗಿರೋ ಕಾರಣದಿಂದ ನಿಜವಾಗ್ಲೂ ಅದಕ್ಕೆ ನಾವು ಹೆಮ್ಮೆ ಪಡ್ಕೋಬೇಕು. ನಾವೆಲ್ಲ ಯಾವುದು KGನೂ ಓದಿಲ್ಲ, PGನೂ ಓದಿಲ್ಲ. ಈಗೆಲ್ಲ ಸ್ಕೂಲ್ಗಳು ಬಂದವು KGಯಿಂದ PG ತನಕ, ನರ್ಸರಿಯಿಂದ ನೌಕರಿ ತನಕ ಬಂದುಬಿಟ್ಟಿದ್ದಾವೆ. ಆಮೇಲೆ ನಮ್ಮ ಎಲ್ಲ ತಾಯಿಯಂದರಿಗೆ ನಮಗೆಲ್ಲರಿಗೂ ಬಂದುಬಿಟ್ಟಿದೆ, ಟ್ಯೂಷನ್ನು ಒಂದು ಫ್ಯಾಷನ್ ಆಗಿಬಿಟ್ಟಿದೆ, ಇವೆಲ್ಲವೂ ಬಂದುಬಿಟ್ಟಿದ್ದವು. ನಾವು ನರ್ಸರಿನೂ ನೋಡಿಲ್ಲ, KGನೂ ನೋಡಿಲ್ಲ, PG ಮಾಡಿದ್ದೀವಿ. ಆದರೆ ಎಲ್ಲ ಓದಿದ್ದು ಕನ್ನಡದಲ್ಲೇ. ಅದಕ್ಕಾಗಿ ನನಗೆ ಹೆಮ್ಮೆ ಇದೆ. ಈ ಮಾತ್ರ ಮಕ್ಕಳ ಜೊತೆಗೆ ಹೆಂಗೆ ಮಾತಾಡ್ತಾಳೆ, ಅಸ್ಖಲಿತವಾಗಿ ಸುಲಲಿತವಾಗಿ ಮಾತಾಡೋಕ್ಕೆ ಸಾಧ್ಯ ಆಗಿದ್ದು ಯಾಕಂದರೆ ನಾವು ಮಾತೃಭಾಷೆಯಲ್ಲೇ ಕಲ್ತಿದ್ದು. ಯಾರ್ಯಾರು ಮಾತೃಭಾಷೆಯಲ್ಲಿ ಕಲ್ತಿದ್ದಾರೋ ಅವರೆಲ್ಲರೂ ಒಂದು ಉನ್ನತ ಹಂತಕ್ಕೆ ಹೋಗಿದ್ದಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಡಾಕ್ಟರ್ ಕೆ ಶಿವರಾಮ್ ಅವರು ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ AS ಬರೆದರು. ಈಗ ಲಕ್ಷ್ಮಣ್ ನಿಂಬರ್ಗಿ ಅಂತ ಇದ್ದಾರೆ ಇಲ್ಲೇ ಬಳ್ಳಾರಿ ಜಿಲ್ಲೆ SP, ಅವರು AS ಕನ್ನಡದಲ್ಲೇ ಕಲ್ತಿದ್ದಾರೆ, ಕನ್ನಡದಲ್ಲೇ ಮಾಡಿದ್ದಾರೆ. ಅದು ನಮಗೆ ಒಂದು ಮನೆ ಮಾತಾಗಬೇಕು, ನಾವು ಅದನ್ನು ಅಳವಡಿಸ್ಕೋಬೇಕು. ನಾನು 1ನೇ ತರಗತಿಯಿಂದ PGವರೆಗೂ ಮತ್ತು ನಾನು ಡಾಕ್ಟರೇಟ್ ಎಲ್ಲ ಮಾಡಿದ್ದೆಲ್ಲ ಕನ್ನಡದಲ್ಲೇ ಮಾಡಿದ್ದೀನಿ. ಅದೊಂದು ನನಗೆ ಹೆಮ್ಮೆಯ ವಿಷಯ. ಹಳ್ಳಿ ಸರ್ಕಾರಿ ಶಾಲೆಗೆ ಓದಿದ್ದೀವಿ, 1ನೇ ತರಗತಿಯಿಂದ PG ತನಕ ಎಲ್ಲ ಕನ್ನಡದಲ್ಲೇ. ನಮ್ಗೆ ಇಂಗ್ಲೀಷ್ ಕಬ್ಬಿಣದ ಕಡಲೆ ಇದ್ದಂಗೆ. ಕನ್ನಡ ಇಂಗ್ಲೀಷ್ ಅಂದರೆ ಸ್ವಲ್ಪ ಭಾಳ, ಇಂಗ್ಲೀಷನ್ನು ಪಾಠ ಬರೀಬೇಕು ಅಥವಾ ಓದಬೇಕು ಅಂದರೆ ಸ್ವಲ್ಪ ಮುಜುಗರದ ವಿಷಯ ಆಗಿತ್ತು. ಆದರೆ ಕನ್ನಡದಲ್ಲಿ ನಾವೆಲ್ಲ ದೇಶ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಕಡೆ ನೌಕರಿ ಮಾಡಿದ್ದೀವಿ 27 ವರ್ಷದಿಂದ. ಭಾಳ ಒಂದು ಒಳ್ಳೆಯ ವಿಷಯ ಏನಪ್ಪ ಅಂತಂದರೆ ಎಲ್ಲ ಕಡೆ ಎಲ್ಲರೂ ಕನ್ನಡ ಭಾಳ ಅಸ್ಖಲಿತವಾಗಿ ಸುಲಲಿತವಾಗಿ ಸುಲಿದ ಬಾಳೆಹಣ್ಣಂತೆ ಮಾತಾಡ್ತಾರೆ ಇಡೀ ಕರ್ನಾಟಕದಾದ್ಯಂತ. ಕೆಲವು ಮಹಾರಾಷ್ಟ್ರದಲ್ಲಿ ಕೆಲವು ಎಲ್ಲೆಲ್ಲೆಲ್ಲ ಭಾಷೆಗಳಿದ್ದಾವೆ, ಕರ್ನಾಟಕದಲ್ಲಿ ಹಾಗಿಲ್ಲ. ಎಲ್ಲ ಕಡೆ ರೈಟ್ ಫ್ರಮ್ ಬೀದರಿಂದ ಲಾಸ್ಟ್ ಕೊಡಗಿನ ತನಕ ಎಲ್ಲರಿಗೂ ಕನ್ನಡ ಅಸ್ಖಲಿತವಾಗಿ ಮಾತಾಡ್ತಾರೆ. ಭಾಳ ಒಂದು ಒಳ್ಳೆಯ ವಿಚಾರ ಅದು. ನಾವು ನಮ್ಮ ಮಕ್ಕಳಿಗೆ ಕನ್ನಡನ ಕಲಿಸಬೇಕಾದಂಥ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಆದರೆ ನಾವು ಕನ್ನಡ ಕಲಿಸ್ತಾ ಇಲ್ಲ. ಯಾಕಂದರೆ ಕನ್ನಡ ಕಲಿಸ್ಲಿಕ್ಕೆ ಏನೋ ನಮ್ಮ ಮಕ್ಕಳಿಗೆ ಕಲಿಸಿದ್ರೆ ಒಂಥರ ಏನೋ ಮುಜುಗರದ ವಿಚಾರ ಬಂದ್ಬಿಟ್ಟಿದೆ ನಮಗೆ. ದಯಮಾಡಿ ಆ ಮುಜುಗರದಿಂದ ನಾವು ಹೊರಗೆ ಬರಬೇಕಾಗಿದೆ. ಕುವೆಂಪುರವರು ಒಂದು ಮಾತು ಹೇಳ್ತಾರೆ. ಈ ಮಧ್ಯೆ ವಿವಿಧ ಕ್ಷೇತ್ರಗಳಲ್ಲಿ ಪರಿಶ್ರಮಗೈತಿರುವ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ SB ಗೊಂಡಬಾಳ, ಪದಾಧಿಕಾರಿಗಳಾದ ಶರಣೇಗೌಡ ಪೊಲೀಸ್ ಪಾಟೀಲ್, ಶ್ರೀನಿವಾಸ ಅಂಗಡಿ, ಟಿ ಆಂಜನೇಯ, ವಿರೂಪಾಕ್ಷಪ್ಪ ಸಿರವಾರ, ರಮೇಶ ಕುಲಕರ್ಣಿ, ಮಹಾಲಕ್ಷ್ಮೀ ಕೆಸರಟ್ಟಿ, ಶಿವಕಾಂತ್ ತಳವಾರ, ಮಹೇಶ್ ಸಿಂಗನಾಳ್, ವೈದ್ಯಾಧಿಕಾರಿ ಡಾಕ್ಟರ್ ಶಿವಾನಂದ ಬಾವಿಕಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಸಂಗಾಪುರ ಸಮೀಪದ ಶ್ರೀಕಣಿವೆ ಉದ್ಭವ ಆಂಜನೇಯ ದೇಗುಲದಲ್ಲಿ ಶುಕ್ರವಾರ ಧ್ವಜಸ್ತಂಭ ಪ್ರತಿಷ್ಠಾಪನಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಲಿದೆ. ಈ ಕುರಿತು ಕಣಿವೆ ಆಂಜನೇಯ ದೇಗುಲ ಸಮಿತಿಯ ಪದಾಧಿಕಾರಿಗಳು ಮತ್ತು ಸ್ಥಾನಿಕರುಗಳು ಮಾಹಿತಿ ನೀಡಿ, ಮೇ 10ರ ಶುಕ್ರವಾರ ಶ್ರೀ ಆಂಜನೇಯ ಸ್ವಾಮಿ ದೇಗುಲದ ಮುಖಮಂಟಪ, ಗೋಪುರ ಕಳಸ ಹಾಗೂ ಧ್ವಜಸ್ತಂಭ ಪ್ರತಿಷ್ಠಾಪನಾ ಮಹೋತ್ಸವವು ಶ್ರದ್ಧಾಭಕ್ತಿಯಿಂದ ಜರುಗಲಿದ್ದು, ಸದ್ಭಕ್ತರು ಸಕ್ರಿಯರಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಎಲ್ರಿಗೂ ನಮಸ್ಕಾರ. ನಾನು ಗ್ರಾಮ ಪಂಚಾಯತಿ PDO ಸೂರ್ಯಕುಮಾರಿ ಸಂಗಾಪುರ್. ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂತಹ ಶ್ರೀ ಕಣಿವೆ ಆಂಜನೇಯ ದೇವಸ್ಥಾನದ ನೂತನ ಗೋಪುರ ಮತ್ತು ಗರುಡ ಸ್ತಂಭ ಸ್ಥಾಪನೆ ಇದೆ. 8, 9, 10 ತಾರೀಕು ಹೋಮಗಳು ಇರ್ತವೆ. ಲಾಸ್ಟ್ನೇ ತಾರೀಕು ಅಂದರೆ 10ನೇ ತಾರೀಕು ಅನ್ನಸಂತರ್ಪಣ ಇರುತ್ತೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಬಂದು ದೇವರ ಆಶೀರ್ವಾದ ಪಡೆದು ಪ್ರಸಾದ ಸ್ವೀಕಾರ ಮಾಡಬೇಕಂತಂದು ಆಡಳಿತ ಮಂಡಳಿ ಕಣಿವೆ ಆಂಜನೇಯ ದೇವಸ್ಥಾನದ ಎಲ್ಲ ಸಮಿತಿಯವರ ಪರವಾಗಿ ಮತ್ತು ಪಂಚಾಯತಿ ಆಡಳಿತ ಮಂಡಳಿ ಪರವಾಗಿ ಎಲ್ಲರಿಗೂ ಕೋರ್ತಾ ಇದ್ದೀವಿ, ಬಂದು ಇದನ್ನು ಸೇವನೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿ. ಜೈ ಶ್ರೀರಾಮ್. ಕಣಿವೆ ಉದ್ಭವ ಆಂಜನೇಯ ದೇವಸ್ಥಾನ, ಆನೆಗುಂದಿ ರಸ್ತೆ, ಸಂಗಾಪುರ. ದೇವಸ್ಥಾನದಲ್ಲಿ 8, 9, 10 ತಾರೀಕಿನಲ್ಲಿ ಗರುಡಗಂಬ ಮತ್ತು ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ಸಕಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಿ 10ನೇ ತಾರೀಕು 10/5/2019 ಶುಕ್ರವಾರದಿಂದ ಅನ್ನಸಂತರ್ಪಣ ಕಾರ್ಯಕ್ರಮದ ಪ್ರಸಾದ ಸ್ವೀಕಾರ ಮಾಡಬೇಕಾಗಿ ತಮ್ಮಲ್ಲಿ ಭಕ್ತಾದಿಗಳು ವಿನಂತಿಸ್ತೇವೆ. ಅದೇ ರೀತಿ ಗುರುಗಳು ಎಲ್ಲರೂ ಬರ್ತಾ ಇದ್ದಾರೆ. ಆದ ಕಾರಣ ಸಕಲ ಸದ್ಭಕ್ತರು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಕೋರುತ್ತೇವೆ. ಕಣಿವೆ ಉದ್ಭವ ಆಂಜನೇಯ ದೇವಸ್ಥಾನದ 8, 9, 10 ಕಲಸ ರೋಹಣೆ ಮತ್ತು ಗರುಡಗಂಬದ್ದು ಪೂಜೆ ಕಾರ್ಯಕ್ರಮ ಇರ್ತವೆ. 10ನೇ ತಾರೀಕು ಪ್ರಸಾದ ಇರುತ್ತದೆ. ಎಲ್ಲರೂ ಭಕ್ತಾದಿಗಳು ಬಂದು ಸ್ವೀಕರಿಸಬೇಕಾಗಿ ವಿನಂತಿ. ಕಣಿವೆ ಆಂಜನೇಯ ಕ್ಯಾಂಪು ದೇವಸ್ಥಾನ 7, 8, 9, 10 ಹೋಮಗಳು ನಡೀತಾ ಇದ್ದಾವೆ. ಅದೇ ರೀತಿ 10ನೇ ತಾರೀಕು ಗರುಡ ಸ್ತಂಭ ಪ್ರತಿಷ್ಠಾಪನೆ ಮತ್ತು ಕಳಸ ಅದನ್ನು ಮಾಡ್ತಾ ಇದ್ದೀನಿ. ಶ್ರೀ ಹಿರಿಯ ಕಣಿವೆ ಆಂಜನೇಯ ದೇವಸ್ಥಾನ ಸಂಸ್ಥೆ ಹಿರಿಯ ಟ್ರಸ್ಟ್ ಕಮಿಟಿಲಿಂದ ನಾವಿಲ್ಲಿ ಹಿರಿಯ ಕಣಿವೆ ಆಂಜನೇಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ದೇವಸ್ಥಾನ ಡೆವಲಪ್ಮೆಂಟು ಮಾಡಿದ್ದೀವಿ. ಗೋಪುರ, ಆಮೇಲೆ ಕಳಸ, ಆಮೇಲೆ ದಳಸ್ತಂಭ ನಿರ್ಮಾಣ ಇದೆ. 7, 8, 9, 10 ಲಾಸ್ಟ್ 10ನೇ ತಾರೀಕಿಗೆ ಸಂಭ ಸ್ಥಾಪನೆ ಇದೆ. ಆಮೇಲೆ ಊಟದ ಸಂತರ್ಪಣೆ ಇದೆ. ಎಲ್ಲರೂ ಭಕ್ತಾದಿಗಳು ಬಂದು ಭಗವಂತನ ಸೇವೆ ಮಾಡಿ ಭಗವಂತನ ದರ್ಶನ ಮಾಡಿಕೊಂಡು ಎಲ್ಲರೂ ಕೂಡ ಪ್ರಸಾದ ತಗೊಂಡು ಭಗವಂತನಿಗೆ ಯಾರಾದರೆ ಭಕ್ತಾದಿಗಳು ತನಮನದಿಂದ ಸಹಕಾರದಿಂದ ಕೊಡೋದಿದ್ದರೆ ಕೊಟ್ಟು ಸಹಕರಿಸಿ ಎಲ್ಲರೂ ಬಂದು ಈ ಭಗವಂತನಿಗೆ ಆಶೀರ್ವಾದ ತಗೊಂಡು ಮಾಡಬೇಕಂತ ವಿನಂತೆ. ಜೈ ಊರಿನ ಗುರು ಹಿರಿಯರು ಎಲ್ಲರೂ 9, 10, 10 ಈಗ ಎಲ್ಲರಿಗೆ ಒಂದೇನೇ ಮಾಡು ಹೇಳ್ತೀನಿ. ಎಲ್ಲರೂ ದಯವಿಟ್ಟು ನಮ್ಮ ಆಂಜನೇಯ ಕಣಿವೆ ದೇವಸ್ಥಾನದ್ದು ಪ್ರಸಾದ ನಡೆಯುತ್ತೆ. ಎಲ್ಲರೂ ಮಾರುತಿ ಸೇವಕನ ಮಾಡು, ಸೇವಕನ ಮಾಡು ಮಾರುತಿ ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು. ರಾಮಚಂದ್ರನ ಸೇವಿಸಿ ಪೂಜಿಸಿ, ರಾಮಚಂದ್ರನ ಸೇವಿಸಿ ಪೂಜಿಸಿ, ಧನ್ಯನಾಗುವಂತೆ ಹರಸಿ ನನ್ನ, ಧನ್ಯನಾಗುವಂತೆ ಹರಸಿ ನನ್ನ ಸೇವಕನ ಮಾಡು, ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು. ಮಾರುತಿ ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.
ರಾಜ್ಯಕ್ಕೆ ನಾವೇ ನಂಬರ್ ಒನ್. ಶ್ರೀ ಗುರುಕುಟ್ಟೂರೇಶ್ವರ ಸ್ವಾಮಿಯ ಕೃಪೆಯಿಂದ ರಾಜ್ಯದ ಶೈಕ್ಷಣಿಕ ಇತಿಹಾಸದಲ್ಲಿ ಸತತ 5ನೇ ಬಾರಿ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್. ಈ ಬಾರಿ 26 ರ್ಯಾಂಕ್ಗಳನ್ನು ಪಡೆದು ರಾಜ್ಯಾದ್ಯಂತ ಕೀರ್ತಿ ಪಡೆದಿರುವ ಏಕೈಕ ಕಾಲೇಜ್ ಹಿಂದೂ ಕಾಲೇಜ್ ಕೊಟ್ಟೂರು ಬಳ್ಳಾರಿ ಜಿಲ್ಲೆ. 2019 ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 954 ವಿದ್ಯಾರ್ಥಿಗಳಲ್ಲಿ 910 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಕಾಲೇಜ್ ಫಲಿತಾಂಶ 96% ಪರ್ಸೆಂಟೇಜ್ ಪಡೆದು ಜಿಲ್ಲೆಯ ಫಲಿತಾಂಶದಲ್ಲಿ ನಂಬರ್ ಒನ್ ಕಾಲೇಜ್ ಇದಾಗಿದೆ. ಸೈನ್ಸ್ 93 ಪರ್ಸೆಂಟೇಜ್, ಕಾಮರ್ಸ್ 96 ಪರ್ಸೆಂಟೇಜ್, ಆರ್ಟ್ಸ್ 96 ಪರ್ಸೆಂಟೇಜ್. ನಮ್ಮಲ್ಲಿ ವಿಶೇಷವಾಗಿ ನೀಟ್, ಜೆಇ, ಕೆಸಿಇಟಿ ಪರೀಕ್ಷೆಗಳಿಗೆ ಅನುಭವವುಳ್ಳ ಉಪನ್ಯಾಸಕರಿಂದ ತರಬೇತಿ ನೀಡಲಾಗುವುದು. ಪಿಯುಸಿ, ಸೈನ್ಸ್, ಕಾಮರ್ಸ್, ಆರ್ಟ್ಸ್, ಎಜುಕೇಷನ್, ಡಿಗ್ರಿ, ಬಿಎ ಮತ್ತು ಬಿಕಾಂ ಪ್ರವೇಶಗಳು ಪ್ರಾರಂಭವಾಗಿವೆ. ಇಂದು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಾಗೂ ಹಿಂದೂ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಕೊಟ್ಟೂರು ಎಸ್ಎಸ್ಎಲ್ಸಿ 100% ರಿಸಲ್ಟ್. 1ನೇ ತರಗತಿಯಿಂದ ಡಿಗ್ರಿ ಹಂತದವರೆಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾದ ಸುಸಜ್ಜಿತವಾದ ಹಾಸ್ಟೆಲ್ ವ್ಯವಸ್ಥೆ ಸೌಲಭ್ಯವಿದೆ. ಬರವಣಿಗೆಯ ಜೊತೆ ಬದುಕನ್ನ ಕಲಿಸುವ ಕಾಲೇಜ್ ಹಿಂದೂ ಕಾಲೇಜ್ ಕೊಟ್ಟೂರು ಬಳ್ಳಾರಿ ಜಿಲ್ಲೆ. ಹೈದರಾಬಾದ್ ಕರ್ನಾಟಕದ ಪ್ರತಿಷ್ಠಿತ ಶ್ರೀ ಕೃಷ್ಣ ದೇವರಾಯ ವಿದ್ಯಾಸಂಸ್ಥೆ ಸಿಂಧನೂರು 2019 ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ವಿಜ್ಞಾನ ಮತ್ತು ವಾಣಿಜ್ಯದಲ್ಲಿ 85% ಫಲಿತಾಂಶ ಸಾಧಿಸಿದ್ದಾರೆ. 5 ಜನ ಅತ್ಯುತ್ತಮ ಶ್ರೇಣಿ, 90 ಜನ ಪ್ರಥಮ ದರ್ಜೆ ಪಡೆದಿದ್ದಾರೆ. ಸೈನ್ಸ್ 520, 518, 488, 488, 480, 480 ಹಾಗೂ ಕಾಮರ್ಸ್ನಲ್ಲಿ 538, 505, 502, 497, 490, 487 ಅಂಕಗಳ ಅತ್ಯುತ್ತಮ ಸಾಧನೆ. 2019 ಜಿಇಇ ಮೇನ್ಸ್ನಲ್ಲಿ ಉತ್ತಮ ಅಂಕ ಗಳಿಸಿದ 3 ವಿದ್ಯಾರ್ಥಿಗಳು ಪವನ್, ರಾಶಿ, ಚಿದಾನಂದ ಅಡ್ವಾನ್ಸ್ ಪರೀಕ್ಷೆಗೆ ಕ್ವಾಲಿಫೈ ಆಗಿದ್ದಾರೆ. ಶ್ರೀ ಕೃಷ್ಣದೇವರಾಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಸಿಂಧನೂರು 2019 ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ. ಒಟ್ಟು ವಿದ್ಯಾರ್ಥಿಗಳು 128. 120 ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದು 24 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಮತ್ತು 9 ವಿದ್ಯಾರ್ಥಿಗಳು 90 ಹೆಚ್ಚು ಅಂಕ ಪಡೆದಿದ್ದಾರೆ. 588, 587, 580, 578, 571, 571, 565, 565, 563 ಅಂಕಗಳನ್ನು ಪಡೆದಿದ್ದಾರೆ. ಹೆಗ್ಗಳಿಕೆ ಎಂದರೆ ಕನ್ನಡದಲ್ಲಿ 7 ಜನ 125ಕ್ಕೆ 125 ಅಂಕ, ಹಿಂದಿಯಲ್ಲಿ 10 ಜನ 100ಕ್ಕೆ 100 ಮತ್ತು ಇಂಗ್ಲಿಷ್ನಲ್ಲಿ 5 ಜನ 100ಕ್ಕೆ 99 ಅಂಕಗಳು ಹಾಗೂ ವಿಜ್ಞಾನದಲ್ಲಿ 3 ಜನ 100ಕ್ಕೆ 97 ಮತ್ತು ಸೋಷಲ್ನಲ್ಲಿ ಒಬ್ಬರು 100ಕ್ಕೆ 100 ಅಂಕಗಳನ್ನು ಪಡೆದಿರುವರು. ಸಂಪರ್ಕಿಸಿ ಶ್ರೀ ಕೃಷ್ಣದೇವರಾಯ ವಿದ್ಯಾಸಂಸ್ಥೆ, ಹೊಸಳ್ಳಿ ಕ್ಯಾಂಪ್, ಸಿಂಧನೂರು.